ನೀವೊಂದು ಮಾತು ಹೇಳಿದ್ರೆ ಅಂದರೆ ವಿರೋಧ ಪಕ್ಷಗಳ ಗಾಬರಿ ಆದವು ಈ ಯೋಜನೆಯಿಂದ. ನಿಮ್ಮ ಪಕ್ಷದವರು ಗಾಬರಿ ಆಗಿದ್ದಾರೆ ಸರ್. ಶಾಸಕರ ವೇದಿಕೆಯ ಮೇಲೆ ನಿಂತ್ಕೊಂಡು ಮಾತಾಡ್ತಾರೆ, ಗ್ಯಾರಂಟಿ ಯೋಜನೆಗಳಿಂದಾಗಿ ಅಭಿವೃದ್ಧಿಗೆ ದುಡ್ಡಿಲ್ಲ, ಸ್ಪೆಷಲ್ ಫಂಡ್ಸ್ ಇಲ್ಲ, ಏನು ಕೇಳಕ್ಕೆ ಬರಬೇಡ್ರಿ ನಮ್ಮ ಹತ್ರ ಅಂತಾರೆ. ಅದು ಕೂಡ ಒಂದೊಂದು ದಿ ಅದರ್ ಅದರ್ ಫೇಸ್ ಆಫ್ ಕಾಯಿನ್ ಅಲ್ವಾ. ಗಾಬರಿ ಆಗಿಲ್ಲ ಅವರು, ಅವರು ಸಾಕಷ್ಟು ಅಂದರೆ ನಮ್ಮ ರಾಜಕಾರಣ ಹೆಂಗಿದೆ ಅಂದರೆ ನಮಗೆ ಹಳ್ಳಿಗೆ ಹೋದ ಕೂಡಲೇ ನಮಗೆ ಇರುವಂಥ ಬೇಡಿಕೆಗಳಿದಾವಲ್ಲ ಆ ಬೇಡಿಕೆಗಳಿಗೆ ಸ್ಪಂದನೆ ಮಾಡೋದಕ್ಕೆ ಆಗ್ತಾಯಿಲ್ಲ. ಉದಾಹರಣೆಗೆ ನಾವು ಹೋದ ಕೂಡಲೇ ಗುಡಿಗೆ ರೊಕ್ಕ ಕೇಳ್ತಾರೆ, ಅಲ್ಲಿ ಅದೊಂದು ರಸ್ತೆ ಮಾಡಿಸಂತಾರೆ. ಹೌದು, ನಾವು 13-18 ಬಹು ದೊಡ್ಡ ಪ್ರಮಾಣದೊಳಗೆ CC ರಸ್ತೆಗಳನ್ನು ಊರೊಳಗೆ ಮಾಡಿಸೋದು, ಚರಂಡಿಗಳನ್ನು ಮಾಡಿಸೋದು, ಗುಡಿಗಳನ್ನ ಕಟ್ಟೋದು, ಕಲ್ಯಾಣ ಮಂಟಪಗಳನ್ನು ಕಟ್ಟೋದು, ಸಭಾಭವನ ಕಟ್ಟೋದು, ಇವನ್ನೆಲ್ಲ ಮಾಡಿದ್ವಲ್ಲ. ಆ ಒಂದು ಹಿನ್ನೆಲೆಯೊಳಗೆ ನಮ್ಮ ಬೇಡಿಕೆಗಳಿಗೆ ನಾವು ಸ್ಪಂದಿಸೋದು ಈಗ ಸಾಧ್ಯ ಆಗಿಲ್ಲ. ಬಿಕಾಸ್ ಆಫ್ ವಿ ಹ್ಯಾವ್ ಫೋಕಸ್ಡ್ ಆನ್ ಗ್ಯಾರಂಟೀಸ್. ಓಕೆ, ಆ ಹಿನ್ನೆಲೆಯೊಳಗೆ ನಮ್ಮ ಶಾಸಕರುಗಳು ಇನ್ನೂ ಹೆಚ್ಚು ಹಣ ನೀವು ನೀಡಬೇಕು ಅಭಿವೃದ್ಧಿ ಕೆಲಸಕ್ಕೆ, ಇವೆಲ್ಲ ಅಭಿವೃದ್ಧಿಯೊಳಗೆ ಅವರು ನಮ್ಗೆ ಗ್ರಾಮಸ್ಥರು ಕೇಳ್ತಾರೆ, ಪಟ್ಟಣದವ್ರು ಕೇಳ್ತಾರೆ, ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಒತ್ತಡ ಇದೆ, ಒಪ್ಕೋತೀನಿ. ಎಸ್, ಆದರೆ ಅವರೆಲ್ಲರೂ ಸಮಾಧಾನದಲ್ಲಿದ್ದಾರೆ. ಪ್ರಶ್ನೆಗಳನ್ನು ತೆಗೆದುಕೊಳ್ಳೋ ಸಮಯ. ಎಸ್, ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.